ಹಾಯ್ ಹಲೋ ನಮಸ್ಕಾರ ರೀ ಎಲ್ರು ಹೆಂಗದೀರಿ. ವೆಲ್ಕಮ್ ಬ್ಯಾಕ್ ಟು ಮೈ ಸಾಧ್ಯ 1992 ಚಾನಲ್. ಇಲ್ಲಿ ನೋಡ್ರಿ ಮಗಳು ಹೆಂಗೆ ಕೆಮ್ಮ ಕುಂತಾಳಂತ. ಅದಕ್ಕೆ ನಾನು ನಿಮಗೆಲ್ಲನೂ ಒಂದು ಮನೆ ಮಾತು ತಿಳಿಸ್ಕೊಡೋಣ ಅಂಥೇಳಿ ವಿಡಿಯೋ ಮಾಡಾಕೊಂತೇನೆ ನೋಡ್ರಿ. ಭಾಳ ಸಿಂಪಲ್ ಐತೆ ನೋಡ್ರಿ. ಇಲ್ಲಿ ಅಗದಿ ಇದನ್ನು ಮಾಡಿದ್ರೆ 3 ದಿನ ಹಾಕಿಬಿಡ್ರಿ, ಬೆಳಗ್ಗೆ ಸಾಯಂಕಾಲ ಅಂತ 3 ದಿನದ ಕೆಮ್ಮು ಕಿತ್ಕಟ್ಟು ಹೋಕ್ಕೈತಿ. ಏನಿಲ್ಲರಿ, ಒಂಚೂರು ಶುಂಠಿ, ಒಂದು 6 ಕಾಳು ಮೆಣಸು, ಜೇನುತುಪ್ಪ ತೊಗೊಂಡು ಎಲ್ಲ ಜಜ್ಕೊಂಡು ಹಿಂಗೆ ಹಿಂಡ್ಕೊಂಬಿಟ್ಟು ಅಂದ್ರೆ ನೋಡ್ರಿ ರಸ ಇಳ್ಯಾಕೊಂತೈತಿಲ್ಲ, ಈ ಥರ ರಸ ಬರಬೇಕದು. ಅದೇನು ಜಾಸ್ತಿ ಬರಲ್ರಿ, ಒಂದು ಸ್ಪೂನ್ ಅಷ್ಟೇ ಬರ್ತೈತಿ. ಒಂದು ಸ್ಪೂನ್ ಹಾಕಿಬಿಟ್ರೆ ಸಾಕು. ಬೆಳಗ್ಗೆ 1 ಸ್ಪೂನು, ಸಾಯಂಕಾಲ 1 ಸ್ಪೂನು ಜೇನುತುಪ್ಪ ಜೊತೆ ಕಲಿಸ್ಕೊಂಡು ಸ್ಪೂನ್ನಾಗ ಹಾಕ್ಕೊಂಡು ಗಂಟ್ಲಿಗೆ ಹೋಗಂಗೆ ಹಾಕೋಬೇಕ್ರಿ. ನನ್ನ ಮಗಳು ಉಗುಳ್ತಾಳ್ರಿ, ಹಾಗಾಗಿ ನಾನು ಒಂಚೂರು ಹಿಂಗೆ ಮೂಗು ಹಿಡಿತೇನೆ ಅಂದ್ರೆ ಕರೆಕ್ಟ್ ನುಂಗ್ತಾಳಕ್ಕೆ.